ಬಿಜೆಪಿಯವರನ್ನು ಕೇಳಿಕೊಂಡು ಕೇಳಿಕೊಂಡು ಯಾವುದೇ ರಾಜಕೀಯ ನಿರ್ಧಾರ ಮಾಡುವಂಥ ಸ್ಥಿತಿಯಲ್ಲಿ ಜೆ ಡಿ ಎಸ್ ಇದೆ. ಬಿಜೆಪಿನ ಕೇಳಬೇಕು, ಇವ್ರ ನಡೆ ಇಡಬೇಕು, ಆ ಪರಿಸ್ಥಿತಿಗೆ ಜೆ ಡಿ ಎಸ್ ಬಂದುಬಿಟ್ಟಿದೆ. ಹಾಸನ ಮಂಡ್ಯ ಅಭ್ಯರ್ಥಿಯನ್ನು ಘೋಷಣೆ ಮಾಡೋದಕ್ಕೂ ಕೂಡ ಜೆ ಡಿ ಎಸ್ಗೆ ಸ್ವಾತಂತ್ರ್ಯ ಇರಲಿಲ್ಲ, ಅದಕ್ಕೂ ಬಿಜೆಪಿನೇ ಕೇಳಬೇಕಾಗಿತ್ತು. ಹಾಸನದ ಅಭ್ಯರ್ಥಿ ಘೋಷಣೆ ಮಾಡೋಕ್ಕೆ, ಮಂಡ್ಯ ಅಭ್ಯರ್ಥಿ ಘೋಷಣೆ ಮಾಡೋಕ್ಕೆ ಜೆ ಡಿ ಎಸ್ಗೆ ಸ್ವಾತಂತ್ರ್ಯ ಇರಲಿಲ್ಲ ಅಂತ ಮಂಡ್ಯದಲ್ಲಿ ಸಚಿವ ಎನ್ ಚೆಲುವರಾಯಸ್ವಾಮಿ ವಾಗ್ದಾಳಿ ಮಾಡಿದ್ದಾರೆ. ಎರಡು ಸೀಟ್ಗೋಸ್ಕರ ಇವ್ರ ಹತ್ರ ಹೋಗಬೇಕಾಗಿತ್ತಾ, ಇವರು ಎರಡೇ ಎರಡು ಸೀಟ್ಗೋಸ್ಕರ ಇವ್ರ ಹತ್ರ ಹೋಗಬೇಕಾಗಿತ್ತಾ ಅಂತ ಅವರೇ ಮಾತನಾಡಿದ್ದಾರೆ. ಡಿ ಕೆ ಶಿವಕುಮಾರ್ ವಿಷ ಕೊಟ್ಟರು ಎಂಬ ಎಚ್ ಡಿ ಕೆ ಹೇಳಿಕೆ ವಿಚಾರಕ್ಕೂ ಕೂಡ ಚೆಲುವರಾಯಸ್ವಾಮಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಜೋಡೆತ್ತು ಜೋಡೆತ್ತು ಅಂತ ಹೇಳಿ ಕುಮಾರಸ್ವಾಮಿ ಜೊತೆ ನಿಂತ್ಕೊಂಡಿದ್ದರವರು, ಡಿ ಕೆ ಶಿವಕುಮಾರ್ ಪಕ್ಷ ಉಳಿಸಿಕೊಳ್ಳೋದಕ್ಕೆ ಬಾಂಬೆ ಹೋಟೆಲ್ನಲ್ಲಿ ಕುಳಿತಿದ್ದರು. ಮುಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಸತ್ಯ ಗೊತ್ತಾಗುತ್ತೆ. ಡಾಕ್ಟರ್ ಮಂಜುನಾಥ್ ಅವರನ್ನ ದೇವೇಗೌಡರು ಸ್ವಂತ ಪಕ್ಷದಲ್ಲೇ ನಿಲ್ಲಿಸಲಿಲ್ಲ, ಮಕ್ಕಳಿಗಿಂತ ಮಂಜುನಾಥ್ ಅವರ ಮೇಲೆ ವಿಶ್ವಾಸ ದೇವೇಗೌಡರಿಗಿದೆ ಅಂತ ವಾಗ್ದಾಳಿ ಕೂಡ ಮಾಡಿದ್ದಾರೆ. ಹಳೆ ಸಂದರ್ಭದಲ್ಲಿ ಸಹ ಅವರ ಪಕ್ಷದ ಅಭ್ಯರ್ಥಿ ಘೋಷಣೆ ಮಾಡಲಿಕ್ಕೆ ಅವರೇ ಸ್ವತಂತ್ರ ಇದ್ರು. ಇವತ್ತು ಹಾಸನ ಮಂಡ್ಯದಲ್ಲೂ ಸಹ ಘೋಷಣೆ ಮಾಡಲಿಕ್ಕೆ ಅವ್ರು ಸ್ವತಂತ್ರ ಅಲ್ಲ ಅನ್ನೋ ವಿಚಾರನ ಅವರೇ ಹೇಳ್ಕೊಂಡಿದ್ದಾರೆ. ನಾವು ಇವ್ರನ್ನ ಕೇಳಿ ಮಾಡಬೇಕಲ್ಲ ಅನ್ನೋ ಒಂದು ಆಲೋಚನೆ. ಹಾಗಾಗಿ ಬಹುಶಃ ನಾವು ಇದ್ರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ಅದು ಅವರಿಬ್ಬರ ಏನು ಅಲೈಯನ್ಸ್ ವಿಚಾರ ಇದೆ, ಅವರೇ ಅದನ್ನು ಡಿಸೈಡ್ ಮಾಡ್ತಕ್ಕಂಥದ್ದು, ಅವರೇ ಅದನ್ನು ಸೂಕ್ತವಾದಂಥದ್ದು. ಹಾಗಾಗಿ ಬಹುಶಃ ಅವ್ರಿಗೆ ಬಿಟ್ಬಿಡೋಣ. ಇದು ನಾವು ಹೆಚ್ಚು ಅದನ್ನು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥದ್ದು ನನಗೇನು ಸೂಕ್ತ ಅಂತ ಅನಿಸಲ್ಲ. ಡಿ ಕೆ ಶಿವಕುಮಾರ್ ಅವರು ಒಂದು ಹಂತದಲ್ಲಿ ನಾವೆಲ್ಲ ಚುನಾವಣೆಗೆ ನಮ್ಮ ಕಾರ್ಯಕರ್ತರು ವಿರೋಧ ಇದೆ ಭಾಗವಹಿಸಲ್ಲ, ನಾವು ಸೈಲೆಂಟ್ ಆಗ್ತೀವಿ. ಸೊ ಯಾರು ಅವ್ರಿಗೆ ಸ್ವಾಭಿಮಾನದ ಚುನಾವಣೆ ಈ ಜಿಲ್ಲೆಯಲ್ಲಿ ನಡೀತದೆ ಎಂದಾಗ ನಮ್ಮನ್ನೆಲ್ಲ ಕ್ರಮ ತಗೋಬೇಕು ಅಂತ ಇಲ್ಲೇ ಕೂತಿದ್ದೀವಿ. ನಮ್ಮ ಅಷ್ಟೋ ಜನ ಮೇಲೆ ಕ್ರಮ ತಗೋಬೇಕು ಅಂತ ಹೋರಾಟ ಮಾಡಿ ಜೋಡಿ ಎತ್ತು ಅಂತೇಳಿ ಹೋರಾಟ ಮಾಡಿದ್ರು. ಬಹುಶಃ ಇದೊಂದು ಬಳುವಳಿ ಅಂತ ಕಾಣುತ್ತೆ. ಡಿ ಕೆ ಶಿವಕುಮಾರ್ ಈ ನಾಮಿನೇಷನ್ಗೆ ರವೀನ ಎಳ್ಕೊಂಡು ಹೋಗಿದ್ರು. ಈ ಡಿ ಕೆ ಶಿವಕುಮಾರು ಪಕ್ಷ ಉಳಿಸ್ಕೊಳ್ಳೋಕ್ಕೋಸ್ಕರ ಬಾಂಬೆಗೆ ಹೋಗಿ ಹೋಟ್ಲು ಮುದ್ದೆ ಕೂತಿದ್ದಿರ್ಬೋದು, ಇಲ್ಲಿ ಬಂದು ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ಮುಖಂಡರನ್ನ ಬಿಟ್ಬಿಟ್ಟು ಸೊ ಸಿದ್ದರಾಮಯ್ಯನವರು ಅವರು ಚುನಾವಣೆಯಲ್ಲಿ ಭಾಗವಹಿಸಿದ್ದು ಇದನ್ನೆಲ್ಲ ಬಹುಶಃ ನಿಮಗೆ ಗೊತ್ತಿದ್ದಾಗೆ ಏನು ಮಾಡಲಿಕ್ಕಾಗಲ್ಲ. ಮೊನ್ನೆ ರಾಹುಲ್ ಗಾಂಧಿಯವರು ಬಂದು ಒಂದು ದಿವಸ ಕೆಆರ್ನಗರದಲ್ಲಿ ಈ ಎಂ ಪಿ ಕ್ಷೇತ್ರದಲ್ಲಿ ಕ್ಯಾಂಪೇನ್ ಮಾಡಿದ್ದು, ಇವೆಲ್ಲ ಬಹುಶಃ ಏನು ಮಾಡೋಕ್ಕಲ್ಲ. ದುರಾದೃಷ್ಟ, ಒಂದೊಂದು ಸಾರಿ ಟೀಕೆ ಟಿಪ್ಪಣಿಗಳು ಬರ್ತವೆ, ರಾಜಕೀಯವಾಗಿ ತಗೋಬೇಕಾಗುತ್ತೆ. ಅವ್ರಿಗೆ ವಾಸ್ತವವಾದಂಥ ಏನು ಸತ್ಯ ಅನ್ನೋದನ್ನು ಇನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ ನಾನು. ಗೌರವಾನ್ವಿತ ಡಾಕ್ಟರ್ ಮಂಜುನಾಥ್ ಅವ್ರನ್ನ ದೇವೇಗೌಡರ ಸ್ವಂತ ಅಳಿಮೈಯನ್ನ ಅವರ ಪಕ್ಷದಲ್ಲೇ ಚಿಹ್ನೆಯನ್ನು ತಗೊಳ್ಳದಲ್ಲೇ ಬಿಜೆಪಿ ಚಿಹ್ನೆ ನಿಲ್ಲಿಸಿದ್ದಾರೆ ಅಂದರೆ ಅವ್ರ ಪಕ್ಷದ ಬಗ್ಗೆ ಅವ್ರಿಗೇನೆ ಆತ್ಮವಿಶ್ವಾಸ ಕುಗ್ಗಿದೆ ಅನ್ನೋದು ಜನ ರೈತರು ಮಾತನಾಡಿದ್ದಾರೆ. ಇದು ಯಾನಕ್ಕೆ ಅಂತೇಳಿ ಅವರೇ ಹೇಳಬೇಕು, ನನಗಂತೂ ಗೊತ್ತಿಲ್ಲ. ಅವ್ರ ಆತ್ಮವಿಶ್ವಾಸ ಕುಗ್ಗಿದೆಯಾ ಅವ್ರ ಪಕ್ಷದ ಚಿಹ್ನೆ ಅವ್ರ ಪಕ್ಷದ ಇದರಲ್ಲಿ ಅಥವಾ ಇಲ್ಲ ಬೇರೆ ಯಾವ್ದಾರ ಉದ್ದೇಶ ಇದೆಯಾ ಗೊತ್ತಿಲ್ಲ. ಸೊ ಒಬ್ಬ ಗೌರವಾನ್ವಿತ ಡಾಕ್ಟರ್ನ ಸ್ವಂತ ಮನೆಯವ್ರನ್ನ ಮಗ ಇಟ್ಟು ಅಳಿಮಯನು ಅಟ್ಟೆ. ಬಹುಶಃ ದೇವೇಗೌಡರಿಗೆ ಮಕ್ಕಳಿಗಿಂತ ಮಂಜುನಾಥ್ ಬಗ್ಗೆ ತುಂಬಾ ಅಪಾರವಾದಂತ ಪ್ರೀತಿ ವಿಶ್ವಾಸ ನಾವು ನೋಡಿದೀವಿ ನಾವು ಜೊತೆಲಿದ್ದಾಗ್ಲೂ.